ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಅಖಿಲ್ ರಾವ್. ನಾನು ಪಲ್ಮನಾಲಜಿಸ್ಟ್, ಶ್ವಾಸಕೋಶ ತಜ್ಞರು, ಗಜೇಂದ್ರ ಚೆಸ್ಟ್ ಆ್ಯಂಡ್ ಮೆಟರ್ನಿಟಿ ಸೆಂಟರ್, ಬಳ್ಳಾರಿ. ಕೆಮ್ಮು, ದಮ್ಮು, ಆಯಾಸ, ನಿದ್ರೆಯಲ್ಲಿ ಗೊರಕೆ ಬರುವುದು, ಹಗಲೊತ್ತಿನಲ್ಲಿ ಸುಸ್ತಾಗುವುದು ಮತ್ತು ಅಲರ್ಜಿ, ಈ ಎಲ್ಲ ಸಮಸ್ಯೆಗಳಿಂದ ತುಂಬ ಜನ ತುಂಬ ತೊಂದರೆಯನ್ನು ಅನುಭವಿಸಲಾಗಿದೆ. ಈ ಮಾಧ್ಯಮದಿಂದ ನಾನು ನಿಮಗೆ ಈ ಎಲ್ಲ ಸಮಸ್ಯೆಗಳ ಮಾಹಿತಿಯನ್ನು ನೀಡುತ್ತೇನೆ. ಇದರಿಂದ ನಿಮಗೆ ಸಮಸ್ಯೆ ಬಂದರೆ ಏನು ಮಾಡಬೇಕು, ಬರ್ಲಂಗೆ ಹೆಂಗೆ ನೋಡ್ಕೋಬೇಕು, ಈ ಎಲ್ಲ ವಿಷಯಗಳ ಬಗ್ಗೆ ನಾನು ನಿಮ್ಮ ಜೊತೆ ಮಾತಾಡುತ್ತಾ ಇರ್ತೀನಿ. ಧನ್ಯವಾದ.